ಚಂದ್ರನಂತೆ ಶಾಂತರಾಮ ಕರುಣೆಯ ಸಾಗರ ನೀನು, ನಿನ್ನ ನಾಮವೇ ನನ್ನ ಜೀವ, ನನ್ನ ಹೃದಯದ ಧ್ವನಿ ನೀನು. ಅಯೋಚರೆಯ ಅರಸನಾಗಿ ಜನಿಸಿದ ರಾಮಚಂದ್ರ, ಧರ್ಮದ ಮಾರ್ಗ ತೋರಿದನು ಲೋಕಕ್ಕೆ ಉದಾಹರಣೆಗಿ. ದಶರಥನ ಪುತ್ರನೆಂದು ಭೂಮಿಗೆ ಬಂದಾಗ ಚಂದ್ರನಂತೆ ಶಾಂತವಾಗಿ ಎಲ್ಲರ ಮನ ಗೆದ್ದನು. ಸೀತೆಯ ಸಂಗದಲ್ಲಿ ಧರ್ಮದ ಪಥವನ್ನು ತೋರಿ ಲಕ್ಷ್ಮಣನ ಜೊತೆ ಸದಾ ಸತ್ಯದ ದೀಪನು ಹೊತ್ತಿದ. ವನವಾಸದ ದಾರಿಯಲ್ಲಿ ಕಷ್ಟಗಳು ಬಂದಾಗ ಚಂದ್ರನಂತೆ ಶಾಂತವಾಗಿ ಸಹಿಸಿದನು ರಾಮ. ರಾವಣ ವಿರುದ್ಧ ಧರ್ಮಯುದ್ಧ ನಡೆಸಿ ಅಧರ್ಮವನ್ನು ನಾಶ ಮಾಡಿದ ಮಹಾವೀರ ರಾಮ. ಅನುಪನ್ನವಿದನು ಭಕ್ತಿಯಲ್ಲಿ ಕಂಡನು ತನ್ನ ಶಕ್ತಿ, ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವ ದೈವ ಶಕ್ತಿ. ಚಂದ್ರನು ಹೇಗೆ ಕತ್ತಲಲ್ಲಿ ಬೆಳಕು ನೀಡುವನು, ರಾಮನು ಹಾಗೆ ಜೀವನಕ್ಕೆ ದಾರಿ ತೋರಿಸುವನು. ಅವನ ನಾಮ ಜಪಿಸಿದರೆ ಮನಶಾಂತಿಯಾಗುವುದು, ಅವನ ಕೃಪೆಯಿಂದೆಲ್ಲ ದುಃಖವು ದೂರವಾಗುವುದು. ಅನುಪಲ್ಲವಿ ರಾಮನ ನಾಮವೇ ಅಮೃತ, ಜೀವಕ್ಕೆ ಆಧಾರ. ಅವನ ಸ್ಮರಣೆಯಲ್ಲಿ ಸಿಗುವುದು ನಿಜವಾದ ಸುಖ ಸಾರ. ರಾಮರಾಜ್ಯದ ಕನಸನ್ನು ನಮಗೂ ನೀಡಿದನು, ನ್ಯಾಯ ಸತ್ಯ ಪ್ರೀತಿ ತುಂಬಿದ ಜೀವನ ತೋರಿದನು. ಚಂದ್ರನಂತೆ ಪ್ರಕಾಶಿಸುವ ಅವನ ಮಹಿಮೆ ಯುಗ ಯುಗಾಂತರಕ್ಕೂ ಉಳಿಯುವ ದಿವ್ಯ ಕೀರ್ತಿ. ಅನುಪಲ್ಲವಿ ಭಕ್ತನ ಕಣ್ಣೀರು ಕಂಡು ಕರುಣೆ ತೋರುವವನು, ನಿನ್ನ ಶರಣಾದವನಿಗೆ ರಕ್ಷಣೆ ನೀಡುವವನು. ನಿನ್ನ ದಿವ್ಯ ನಾಮ